ಕೀರ್ತನೆಗಳು ಅಧ್ಯಾಯ 65. ಮಳೆ ಬೆಳೆಗಳಿಗಾಗಿ ಲೋಕಪಾಲನಿಗೆ ವಂದನೆ. ಸಿಯೋನಿನಲ್ಲಿ ಸಲ್ಲತಕ್ಕವು ನಿನಗೆ ಸ್ತುತಿ ಸ್ತೋತ್ರಗಳು, ಪೂರೈಸತಕ್ಕವು ದೇವ ಜನರು ನಿನಗೆ ಹೊತ್ತ ಹರಕೆಗಳು. ದೇವಾ, ನೀ ನಮ್ಮೆಲ್ಲರ ಪ್ರಾರ್ಥನೆಗೆ ಕಿವಿಗೊಡುವಾತ. ನರರೆಲ್ಲರೂ ಬರುವರು ನಿನ್ನ ಬಳಿಗೆ ಪಾಪದ ಪ್ರಯುಕ್ತ. ಪಾಪದ ಹೊರೆ ಹೊತ್ತವರು ನಾವಯ್ಯ, ಅವುಗಳ ಪರಿಹಾರಕನು ನೀನಯ್ಯ. ನಿನ್ನ ಆ ಸ್ಥಾನದಲ್ಲಿ ನೆಲೆಸಲು ನೀನಾಯ್ದು ತಂದ ದೈವಭಕ್ತ ಧನ್ಯ. ನಮಗೆ ತರಲಿ ತೃಪ್ತಿ ನೀ ವಾಸಿಸುವ ಪವಿತ್ರಾಲಯದ ಸೌಭಾಗ್ಯ. ದೇವಾ, ನೀನೇ ನಮ್ಮೆಲ್ಲರ ಜೀವೋದ್ಧಾರ, ದೂರದ ಸಾಗರ ಸೀಮೆಗಳಿಗೂ ಆಶಾಧಾರ. ಗಂಭೀರ ಕಾರ್ಯವೆಸಗಿ ನೀಡುವೆ ವಿಜಯದುತ್ತರ. ಬಿಗಿದುಕೊಂಡಿರುವೆ ಶಕ್ತಿ ಶೌರ್ಯದ ನಡುಕಟ್ಟನು. ಬಿಗಿಯಾಗಿ ನಿಲ್ಲಿಸಿರುವೆ ನೀ ಬೆಟ್ಟ ಗುಡ್ಡಗಳನ್ನು. ಭೋರ್ಗರೆವ ಸಮುದ್ರಗಳನ್ನು, ಗರ್ಜಿಸುವ ತರಂಗಗಳನ್ನು, ದೊಂಬಿ ಏಳುವ ಜನಾಂಗಗಳನ್ನು ಶಮನಗೊಳಿಸುವವನು ನೀನು. ಅಚ್ಚರಿಗೊಳ್ಳುವುವು ನಿನ್ನ ಮಹತ್ಕಾರ್ಯಗಳ ಕಂಡು ಎಲ್ಲೆಗಳು. ಹರ್ಷಾನಂದಗೊಳ್ಳುವರು ಅದ ಕಂಡ ಪೂರ್ವ ಪಶ್ಚಿಮ ಪ್ರವಾಸಿಗಳು. ಇಳೆಯನ್ನು ಸಂಧಿಸಿ ಮಳೆಯನ್ನು ಸುರಿಸಿ ನೆಲವನ್ನು ನೀ ಸಿರಿಗೊಳಿಸುವಾತ. ನಾಲೆ ತುಂಬ ನೀರ ಹರಿಸಿ ಹೊಲ ತುಂಬ ನೀ ಧಾನ್ಯ ನೀಡುವಾತ. ನೇಗಿಲ ಗೆರೆಯನ್ನು ತೋಯಿಸಿ ಮಣ್ಣಿನ ಹೆಂಟೆಯನ್ನು ಕರಗಿಸುತ್ತಿ. ಪೊಡವಿಯ ಹೊಲವ ಮಾಚಿಸಿ ಹುಲುಸಾಗಿ ಪೈರನ್ನು ಬೆಳೆಸುತ್ತಿ. ಋತು ಶಿಶಿರಕ್ಕೆ ಸುಗ್ಗಿಯ ಸೊಬಗಿನ ಮುಕುಟವ ಮುಡಿಸಿದ್ದಿ. ನೀ ನಡೆವ ಹಾದಿಯಲ್ಲೆಲ್ಲ ತುಳುಕುತ್ತಿದೆ ಸಮೃದ್ಧಿ. ಮೇವುಗಾಡುಗಳು ಕಂಗೊಳಿಸುತ್ತಿವೆ ಪಚ್ಚೆ ಪಸಿರಿಂದ. ಗುಡ್ಡಗಾಡುಗಳು ಶೋಭಿಸುತ್ತಿವೆ ಹರ್ಷಾಡಂಬರದಿಂದ. ಹುಲ್ಲುಗಾವಲುಗಳು ತುಂಬಿ ತುಳುಕುತ್ತಿವೆ ಕುರಿ ಹಿಂಡುಗಳಿಂದ. ಕಣಿವೆ ಕಂದರಗಳಿದೋ ಕಂಗೊಳಿಸುತ್ತಿವೆ ತೆನೆ ಕಾಳುಗಳಿಂದ. ಇಳೆ ಮೊಳಗುತ್ತಿದೆ ಆನಂದ ಘೋಷ ಸಂತಸ ಗೀತೆಗಳಿಂದ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.